ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಸುರಮುನಿ ವಂದಿತ ದೇವ ಪರಭಕ್ತ ಜನಾಲನ ಭಾವ ಶಿವಶಂಭು ಪುತ್ರನೇ ಕಾವ ಸುರಮುನಿ ವಂದಿತ ದೇವ ಪರಭಕ್ತ ಜನಾಲನ ಭಾವ ಶಿವಶಂಭು ಪುತ್ರನೇ ಕಾವ ಆದಿ ಪೂಜಿತ ಅಮರ ವಂದಿತ ಆದಿ ಪೂಜಿತ ಅಮರ ವಂದಿತ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಓಂ ನಮೋ ನಮೋ ವಿಘ್ನರಾಜ ಭಕ್ತರಾಗಿ ಶ್ರೀ ಶ್ರೀ ಸತ್ಯನಾರಾಯಣ ಶ್ರೀ ಕೃಷ್ಣ ಪರಮಾತ್ಮಕ್ಕೆ ಓ ಭಾರತ, ಯಾವ ಕಾಲದಲ್ಲಿ ಅಧರ್ಮವು ವೃದ್ಧಿಯಾಗುವುದು, ಧರ್ಮವು ನಾಶವಾಗುವುದು, ಆಯಾ ಕಾಲದಲ್ಲಿ ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ, ಧರ್ಮ ಸಂಸ್ಥಾಪನೆಗಾಗಿ ಪ್ರತಿಯುಗದಲ್ಲಿ ಅವತರಿಸುತ್ತೇನೆ. ಭಗವದ್ಗೀತೆ ಮತವಲ್ಲ, ಜ್ಞಾನ. ಭಗವದ್ಗೀತೆ ಉತ್ತಮ ಜೀವನದ ರಾಜಮಾರ್ಗ, ಉನ್ನತ ವಿದ್ಯೆಯ ವಿಕಾಸ ಸಾಧನೆ. ಭಗವದ್ಗೀತೆ ಮಾನವರಿಗೆ ಆಶಾಜ್ಯೋತಿ, ಸಾಧಕರಿಗೆ ಕಲ್ಪವೃಕ್ಷ. ಗೀತೆಯನ್ನು ಕಲಿತುಕೊಳ್ಳಿ, ಹಣೆಯ ಬರಹ ಬದಲಿಸಿಕೊಳ್ಳಿ. ಮನೆ ಮನೆಯಲ್ಲಿ ಆಶಾ ಜ್ಯೋತಿಯನ್ನು ಬೆಳಗಿಸಿ ಉತ್ತಮ ಜೀವನದ ನಿರ್ಮಾಣಕ್ಕೆ ಪಣತೊಟ್ಟು ನಿಲ್ಲಿ. ಸರ್ವರು ಸುಖದಿಂದ ಬಾಳಿ. ಸರ್ವೇ ಜನೋ ಸುಖಿನೋ ಭವಂತು. ಸರ್ವೇ ಜನೋ ಸುಖಿನೋ ಭವಂತು. ಸರ್ವೇ ಜನೋ ಸುಖಿನೋ ಭವಂತು. ಕುಮಾರ ಅಭಿಮನ್ಯು, ಇಂದಿನಿಂದ ಪಾಂಡವರ ಕೀರ್ತಿಯನ್ನು ಅಜರಾಮರಾಗಿ ಬೆಳೆದು ನಿಮಗೆ ಮಂಗಳವಾಗಲಿ. ರಾಣಿ ಸಂಗೀತದ ವಾಣಿ ಓ ರಾಣಿ ಸ್ವರ ಸಂಗೀತದ ವಾಣಿ, ಓ ರಾಣಿ ಸ್ವರ ಸಂಗೀತದ ವಾಣಿ, ಮನ ತಣಿಸೇ
ಚಿನ್ಮಯ ಗುಣವೇಣಿ ಓ ರಾಣಿ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿ ಬಾರಿನ ಬಾಳಿನ ಭಾಗ್ಯದ ನಿಧಿಯೇ ಒಲಿದು ಬಂದ ಶುಭ ಯೋಗದ ಸಿರಿ ನಯನ ಕಂಗೊಳಿಸುವ ನವಿಲ ಹುಗರಿಯೇ ನಯನ ಕಂಗೊಳಿಸುವ ನವಿಲ ಹುಗರಿಯೇ ಕುಣಿಯುತ್ತವಾ ಆಳಕ್ಕೆ ನಲಿಯುತ್ತವಾ ರಾಗಕ್ಕೆ ಸ್ವರಗೀತೆ ಹಾಡಿ ಮೈ ಮರೆಯುವ ಬಾ ಕುಣಿಯುತ್ತ ನಲಿಯುತ್ತ ಜಗವ ನಡೆಸಿ ನಾವು ಆಡುವ ಬಾ ಓ ರಾಣಿ ಸ್ವರ ಸಂಗೀತದ ವಾಣಿ ಮನ ಕಳಿಸೇ ಚಿನ್ಮಯ ಗುಣವೇಣಿ ಓ ರಾಣಿ ಹಿಂದಿನ ಹಾನದ ದೋನಲು ಬಹಳ ಅಂದವಾಗಿದೆ ಅಲ್ಲವೇ? ಉತ್ತರ ಪ್ರಿಯಾ, ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ನಮ್ಮಿರುವರ ವಿವಾಹವು ನಡೆಯಿತು. ಇನ್ನು ನಾವು ಕ್ಷಣಕಾಲ ಸುಖ ಸಂತೋಷದಿಂದ ಕಾಲವನ್ನು ಕಳೆಯೋಣವೇ? ಹಾಗೆ ಆಗಲಿ ಸ್ವಾಮಿ. ಸುಖ ಸವಿ ಪ್ರೇಮ ಬನದ ಹೋಗಿಲೆ ಉತ್ತರ ಸುಖ ಸವಿ ಪ್ರೇಮ ಬನದ ಹೋಗಿಲೆ ಮುಖ ನಸುನಾಚಿ ನಗುವ ಚಂಚಲೆ ಸಕನ ನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಹೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಹೋಗಿಲೆ ಒಳೆವ ಕಣ್ಣೋಟಕ್ಕೆ
ಉತ್ತರ ಆಹಾ ರಾರಾಜಿಸುತ್ತಿರುವ ಈ ಉದ್ಯಾನವನವು ನಮ್ಮ ಮನಸ್ಸಿಗೆ ಆನಂದವನ್ನುಂಟು ಮಾಡುತ್ತಿರುವುದು. ಓಹೋ ಆ ಉತ್ತರ ಅಲ್ಲಿ ನೋಡು, ಏರಳವಾಗಿ ಬೆಳೆದು ನಿಂತಿರುವ ಮರಗಳು. ಆಹಾ ಇಲ್ಲಿ ನೋಡು, ತುಂಬಿ ಹರಿಯುವ ನದಿಗಳ ಜೇಂಕಾರದಿಂದಲೂ ಓಹೋ ಪಕ್ಷಿಗಳ ಚಿಲಿಪಿಲಿ ನಾದದಿಂದಲೂ ನಮ್ಮ ಮನಸ್ಸು ಉಲ್ಲಾಸಭರಿತವಾಗಿರುವುದು. ಹೌದು ಸ್ವಾಮಿ. ಈ ವನದಲ್ಲಿ ಶೃಂಗಾರಮಯವಾಗಿ ಹರಳಿ ನಿಂತಿರುವ ನಿನ್ನ ಸೌಂದರ್ಯವನ್ನು ವರ್ಣಿಸಲು ಸಾಧ್ಯವೇ? ಓಹೋ ಹಬ್ಬಬ್ಬ, ಎಂತಹ ಸೌಂದರ್ಯ! ಯಾ ಎಂತಹ ಸೌಂದರ್ಯ ನೋಡಿ, ಎಂತಹ ಚಾತುರ್ಯ ನಡೆಯಂತಹ ಗೌಂಭೀರ್ಯ. ಸೌಂದರ್ಯ ನೋಡಿ, ಎಂತಹ ಚಾತುರ್ಯ ನಡೆಯಂತಹ ಗೌಂಭೀರ್ಯ. ಎಂತಹ ಸೌಂದರ್ಯ! ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಅನುರಾಗದ ನವರತಿಯಾಗಿ ಪ್ರೀತಿಸಿದೆ ಅತಿ ಮೃದುವಾಗಿ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ. ಪ್ರಣಯದ ಪ್ರೇಯಸಿ ನೀನಾಗಿ ನನ್ನಿ ಬಾಳಿಗೆ ಬೆಳಕಾದೆ. ಬೆಳಗಿದೆ ಬಾಳಲ್ಲಿ ಸಿಹಿಯಾಗಿ. ಎಂತಹ ಸೌಂದರ್ಯ ನುಡಿಯಂತಹ ಚಾತುರ್ಯ ನಡೆಯಂತಹ ಗಾಂಭೀರ್ಯ. ಎಂತಹ ಸೌಂದರ್ಯ! ಪಮಗಪ ಗಪಗಮ ಪಮಗಪ ಗಪಮದ ಪಮಗಪ ದಪಗಮ ಸರಿರಿ ಸಾಸ. ಆನಂದವೇ ಆನಂದ. ಉತ್ತರ ಯಾ ಉತ್ತರ ಚಂದ್ರನ ಹಿಮಕಾಂತಿಯಿಂದ ಹರಳಿ ನಿಂತಿರುವ ಈ ಗಿಡಮರಗಳಿಂದಲೂ ಆಹಾ ಪಕ್ಷಿಗಳ ಜೇಂಕಾರದಿಂದಲೂ ತುಂಬಿ ಹರಿಯುವ ಸರೋವರಗಳ ಅಲೆಗಳ ವೇಗದಿಂದಲೂ ಓಹೋ ನಮ್ಮೀರ್ವರ ಮಿಡಿತಕ್ಕೆ ಪಾರವೇ ಇಲ್ಲದಂತಾಗಿದೆ. ಹೌದು ಸ್ವಾಮಿ. ಅಲ್ಲವೇ ಉತ್ತರ? ಹೌದು ಪ್ರಿಯಾ. ಪ್ರಿಯಾ ಉತ್ತರ ಮನದಾಸೆ ನಿನ್ನ ಬಯಸುತ್ತಿದ್ದೆ
ಸುಂದರಿ ಮನದಾಸೆ ನಿನ್ನ ಬಯಸುತ್ತಿದ್ದೆವು ಸುಂದರಿ ರಸಮಯ ಸಂಗೀತದೇ ರಸಮಯ ಸಂಗೀತದೇ ಮನದಾನಂದವ ನೀನು ಬಾರೆ ಮನದಾಸೆ ನಿನ್ನ ಬಯಸುತ್ತಿದ್ದೆವು ಸುಂದರಿ ನಿನ್ನ ಸೌಂದರ್ಯಕ್ಕೇನು ಕಮ್ಮಿಯೇ? ಓಹೋ, ಮನ್ಮಥನ ರಾಣಿ ರತಿಯನ್ನೇ ಹೋಲಿಸುವಂತಹ ಮಂದಹಾಸ. ಹೌದೇ? ನವದೇವತೆಗಳ ಗಾನ ನಾಟ್ಯವನ್ನೇ ಬೆರಗುಗೊಳಿಸುವಂತಹ ನಿನ್ನ ನಾಟ್ಯ. ಓಹೋ, ಹೀಗಿರುವಲ್ಲಿ ನನ್ನ ಮನಸ್ಸಿಗೆ ಸಂತೋಷವನ್ನು ಪಡಿಸುವಿಯಾ? ಪ್ರಿಯಾ, ನಿಮ್ಮ ಮನಸ್ಸನ್ನು ಸಂತೋಷಪಡಿಸುವುದೇ ನನ್ನ ಕರ್ತವ್ಯ ಅಲ್ಲವೇ? ಕಾಂತೆ ನಿನ್ನಯ ಮನವೋ ಮೋಹಿಸೆಯನ್ನನು ಅಡಿ ಮಾಡುವವೇನೆ ನನ್ನೀ ಕರಗಳು.
ಆಹಾ ಆ. ಕಾಂತೆ ನಿನಯ ಮನವು ಮೋಹಿಸೆಯನ್ನನು, ಕಾಂತೆ ನಿನಯ ಮನವು ಮೋಹಿಸೆಯನ್ನನು, ಅಡಿ ಮಾಡುವ ಬೇನೆ ನಿನ್ನಿ ಕರೆಗಳು, ಅಡಿ ಮಾಡುವ ಬೇನೆ ನಿನ್ನಿ ಕರೆಗಳು. ಬಾರೆ ಪ್ರೇಯಸಿ ಕಣ್ಮಗಾರೆ ರೂಪಸಿ. ನಾಟಕನಾದರೆ ನಾಯಕಿಯೇ ಆವೇಶದಳು ನಾಟಕನಾದರೆ ನಾಯಕಿಯೇ ಆವೇಶದಳು ಆವೇಶದಳು ಸರಿಯೇ ಆವೇಶದಳು ನೀನು ಸರಿಯೇ ಗಗನದಿಂದ ಧರೆಗಿಳಿದ ಚಂದ್ರನರಿದ್ದಾರೆ ಗಗನದಿಂದ ಧರೆಗಿಳಿದ ಚಂದ್ರನರಿದ್ದಾರೆ. ಅರಣ್ಯ ಪ್ರಿಯಾ, ಅರಮನೆಗೆ ಹೊರಡೋಣವೇ? ಹಾಗೆ ಆಗಲಿ ಪ್ರಿಯಾ. ಪ್ರಿಯಾ, ಮನದನಿಯನಲ್ಲೇ ಎನ್ನ ಮನದನಿಯನಲ್ಲೇ ಮನದನಿಯನಲ್ಲೇ ಎನ್ನ ಮನದನಿಯನಲ್ಲೇ ವಿನಯದಳು ಜೊತೆ ಸೇರಿ ವಿನಯದಳು ಜೊತೆ ಸೇರಿ ನಾವಾಡುವ ಬಾರೇ ಮನದನಿಯನಲ್ಲೇ ಮನದನಿಯನಲ್ಲೇ.
ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಪ್ರೀತಿಗೆ ಮನಸೋತು ಪ್ರೇಮ ರಾಗವ ಹಾಡುವೆ ನೀಗ ಪ್ರೀತಿಗೆ ಮನಸೋತು ಮಧಿರಾಗವ ಹಾಡುವೆ ನೀಗ ಸುಮಧುರ ಭಾಷಿಣಿ ಸುಂದರ ರೂಪಿಣಿ ಸುಮಧುರ ಭಾಷಿಣಿ ಸುಂದರ ರೂಪಿಣಿ ಈ ಕ್ಷಣವೇ ನಿನ್ನೆಡೆಗೆ ಬಂದಿರುವೆ ಮೃದು ಮಧುರ ನಿನ್ನ ಗಾನ ಹೃದಯವ ತಣಿಪ ಸುಮಧುರ ಗಾನ ಹೃದಯವ ತಣಿಪ ಸುಮಧುರ ಗಾನ ಮೃದು ಮಧುರ ನಿನ್ನ ಗಾನ ದೇವಿ ರುಕ್ಮಿಣಿ
ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ ನವಸಿರಿ ಸುರತಿ ನವರಾಗ ಲೀಲಾ ನವಸಿರಿ ಸುರಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘವ ನೂತನ ಪ್ರೇಮ ಅಮೋಘವ ಮಾಮಿನಿ ರುಕ್ಮಿಣಿ ರುಕ್ಮಿಣಿ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ದೇವ? ರುಕ್ಮಿಣಿ, ಪಾಂಡವರು 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ಅಲ್ಲಿ ವಿರಾಟನ ಪುತ್ರಿಯಾದ ಉತ್ತರಯೊಡನೆ ಅಭಿಮನ್ಯುವಿನ ವಿವಾಹವಾಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಪುನಃ ಕೊಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲಪುರೋಹಿತರಂತಹ ದೌಮ್ಯರನ್ನು ಆ ದುರ್ಯೋಧನ ಬಳಿಗೆ ಕಳಿಸಿರುವುದು. ಆದರೆ ದುರ್ಯೋಧನು ಸಂಧಿಗೆ ಸಮರ್ಥಿಸುತ್ತಿಲ್ಲ. ಯುದ್ಧವೇನೋ ಬಂದೊದಗದಂತೆ ತೋರುತ್ತದೆ. ಯುದ್ಧ, ಪುನಃ ಯುದ್ಧ. ಹಾಗಾದರೆ ಈ ನಿಮ್ಮ ವಿಶ್ರಾಂತಿ ದಿನಗಳು ಕಳೆದು ಹೋದವು. ಗೋಪಿಕಾಂಗಿನಿಯರ ಕಟಾಕ್ಷ ಚಂದ್ರಿಕೆಯನ್ನು ತೊಯ್ದು ಸ್ವಾಮಿ ದ್ವಾರಕೆ ಕುಸುಮಶಯದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲುಗನಸನ್ನು ಕಾಣುವುದು ನಿಮಗೆ ಸಾಧ್ಯವಿಲ್ಲ ದೇವ. ರುಕ್ಮಿಣಿ, ಲೋಕ ಸೇವೆಯ ಅರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿ ದಿನಗಳು ಕೊನೆಗೊಂಡಂತಾಯಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ. ಸ್ವಾಮಿ, ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏನು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತ ತ್ವಚೆಯು ಪುನಃ ಜಾಗರಿತವಾಗಿ ಜಗತ್ತಿನ ಯಾವ ಮೂಲೆಯಲ್ಲಿ ಆ ದಾಮ ದುಷ್ಕರ್ಮಿಗಳು ಜನಿಸಿವರೋ ಅದರ ತೀಕ್ಷ್ಣ ದಾರಿಗೆ ಆಹುತಿಯಾಗಲಿದೆ. ರುಕ್ಮಿಣಿ, ಯುದ್ಧವೇನೋ ಬಂದೊದಗಿದ್ದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತನು. ಆಯುಧಗಳನ್ನು ಧರಿಸಿ ಯಾರ ಪರವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವುದು ಪ್ರೀತಮೇ. ಸ್ವಾಮಿ ರುಕ್ಮಿಣಿ, ಈ ಶೈನಾಗಾರದ ಹಸ್ತಿಲನ್ನು ದಾಟದಿರಲು ಒಂದು ಅನುಕೂಲ ಕಾರಣ ದೊರೆತಂತಾಯಿತು. ಈ ನಿಮ್ಮ ರಾಜನೀತಿಯು ಬಂದಿದೆ. ಅದಿರಲಿ, ಇದು ಪರಿಹಾಸ್ಯವಲ್ಲ ತಾನೆ? ರುಕ್ಮಿಣಿ, ಇದು ಪರಿಹಾಸ್ಯವಿಲ್ಲ. ಅಂಬುಧಿ ನಿಧಿಯಿಲ್ ಉದಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುಧಿ ನಿಧಿಯಿಲ್ ಉದಯಿಸಿಯನ್ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ ಜಾದುಗೈದನ್ನ ಹೃದಯ ರಂಗವ ಮೋದದಿ ಸೆಳೆದ ಸರಮನಶ್ರೀ. ಮೋದದಿ ಸೆಳೆದ ಸರಮನಶ್ರೀ. ಅಂಬುಧಿ ನಿಧಿ ಕಡಲ ಮಾಡಿ ನೋಡಿ ಬಂದ ಕಡಲ ಮಾಡಿ ನೋಡಿ ಬಂದ
ಬಾಬ ನಿರ್ಮಿಸಿದಾಕೆ ನವಗುಣಶೀಲ ಮಾರ್ಗವೀ. ಆವದೇವಿಯು ನಿನ್ನ ಭಾವ ನಿರ್ಮಿಸಿದಾಕೆ ನವಗುಣ ಮಾರ್ಗವೇ. ಶಿವಸತಿ ಭವಾನಿಯೋ ಬ್ರಹ್ಮನರ ಶಿವಾದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮನರ ಶಿವಾದೇವಿಯೋ, ನಿನ್ನ ರೂಪ ರಚಿಸಿದಂತಹ ಕುಂಚಗೆ ನೆಟ್ಟೆ ಬಡುಬಡಿ ಚೆಲುವೆ. ನಿನ್ನ ರೂಪ ರಚಿಸಿದಂತಹ ಕುಂಚಗೆ ನೆಟ್ಟೆ ಬಡುಬಳಿ ಸುರದಿಸುವುದಯದಿ ಸಿರಿದೇವಿಯ ಬರಿಸಿದೆನ. ಸುರದಿಸುವುದಯದಿ ಸಿರಿದೇವಿಯ ಬರಿಸಿದೆನ. ಬಂದೆನ್ನ ಬಂದಿಯೊಳಾನಂದ ಪಡಿಸು, ಬಂದೆನ್ನ ಬಂದಿಯೊಳಾನಂದ ಪಡಿಸು. ಅಂಬುಧಿ ನಿಧಿಯನ್ನು ಉದಯಿಸಿಯ ಸಂಭ್ರಮಗೊಳಿಸಿದ ಅಧಿದೇವತೆ. ಅಂಬುಧಿ ನಿಧಿಯನ್ನು ಉದಯಿಸಿಯ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈದನ್ನ ಹೃದಯ ರಂಗವ, ಜಾದುಗೈದನ್ನ ಹೃದಯ ರಂಗವ, ಮೋದದಿ ಸೆಳೆದ ಸರಮನಕ್ಕೆ, ಮೋದದಿ ಸೆಳೆದ ಸರಮನಕ್ಕೆ. ಅಂಬುದಿ ನಿಧಿ ರುಕ್ಮಿಣಿ, ಇದು ಪರಿಹಾಸ್ಯವಿಲ್ಲ ರುಕ್ಮಿಣಿ. ಗೋಪಿಕಾಂಗನೆಯರಿಂದ ಪರಿವೇಷಿತನಾಗಿ ಈ ನನ್ನ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ಲಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಈ ಜನರು ನೋಡಿರುವರು. ಕಂಸ ಶಿಶುಪಾಲಾದಿ ದಾನವರನ್ನು ನನ್ನ ಲೀಲಾ ಮಾತ್ರದಿಂದಲೇ ಸದೆಬಡೆದು ಅವರ ಪ್ರಚಂಡ ಅಟ್ಟಹಾಸದಿಂದ ಈ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು ಪ್ರೀತದೆ. ಈ ಸಾರಿ ಯುದ್ಧವು ಪ್ರಾರಂಭವಾದ ಮೇಲೆ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಈ ಜನರು ನೋಡುವರು. ರುಕ್ಮಿಣಿ, ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತನು. ಆದರೆ ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗ ದಾಳಗಳಂತೆ ಈ ದರ್ಪಾಂಧ ಕ್ಷತ್ರಿಯ ವೀರರನ್ನು ಇಲ್ಲಿಂದ ಅಲ್ಲಿಗೆ, ಅಲ್ಲಿಂದ ಇಲ್ಲಿಗೆ ನಡೆಸುವೆ. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರುಷದ ಪರಮಾವಧಿ ಎಂದು ಜನರೀಗ ತಿಳಿದಿರುವರು. ನಾನು ಆ ಜ್ಞಾನವನ್ನು ಅಳಿಸುವೆನು. ಮಾನವನ ಆತ್ಮಶಕ್ತಿಯು ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರ ಪೀಠವನ್ನು ಏರಬಲ್ಲರಾರೆಂಬುದನ್ನು ಈ ಜಗತ್ತಿಗೆ ತೋರಿಸು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿ ನಿನ್ನ ಪತಿಯ ಕೈಗಳು ಸ್ವಚ್ಛಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನಿನ್ನ ಕಣ್ಣಾರ ನೋಡುವಂತೆ ಬಾ ರುಕ್ಮಿಣಿ. ಸಮರ
ಹರೆಯ ದುರಿತವನ್ನು ಪರಿಹರಿಸಿ ಲೋಕದಿ ನೆಲೆಸಿಹೆ ನಾಮೇ. ಹರೆಯ ದುರಿತವನ್ನು ಪರಿಹರಿಸಲು ಲೋಕದಿ ನೆಲೆಸಿಹೆ ನಾಮೇ. ದುಷ್ಟ ಶಿಕ್ಷಕ ಸೃಷ್ಟಿ ರಕ್ಷಕ ಲೋಕಪಾಲಕನು ನಾನಾಗಿ ದುಷ್ಟ ಶಿಕ್ಷಕ ಸೃಷ್ಟಿ ರಕ್ಷಕ ಲೋಕಪಾಲಕನು ನಾನಾಗಿ ತಲೆ ಕಾಯ್ದು ಕೊರವೆ ಜನರ ಈ ಚಿಂತನೆ ಈ ಚಿಂತನೆ ಚಿರನೂತನ ಜಗವನ್ನು ಸಾರ್ಥಕಗೊಳಿಸ ಸತ್ಯ ಧರ್ಮದಲ್ಲಿ ಹುಟ್ಟಿಸುತ್ತೆ ಜಗಲಿ ಈ ಚಿಂತನೆ ಚಿಂತನೆ. ಸ್ವಾಮಿ, ಆ ಅಪೂರ್ವ ಸಾಧನೆಯ ಉದ್ದೇಶವಾದರೆ ಏನು ದೇವ? ದುಷ್ಟ ಶಿಕ್ಷಣೆ ಸೃಷ್ಟಿ ರಕ್ಷಣೆ ರುಕ್ಮಿಣಿ. ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ಯ ಧ್ಯೇಯ. ನನ್ನ ನಿರಂತರದ ಪರಿಶ್ರಮದ ಸಬಗನಸು. ನನ್ನ ಯೌವನವು ಕಳೆದು ವಾದಿತ್ಯಾದಿ ಅವಸ್ಥೆಯು ಉಂಟಾದರೂ ನನ್ನ ಕನಸು ಇನ್ನೂ ಕನಸಾಗಿ ಉಳಿದಿರುವುದು. ಹಿಂಸಾಪ್ರಿಯರಾದ ಅಸಂಖ್ಯಾತ ದಾನವರನ್ನು ನಾನು ಅದಕ್ಕಾಗಿ ಸಂಹರಿಸಿದೆ. ಆದರೂ ನನ್ನ ಉದ್ದೇಶವು ಸಫಲವಾಗಲೇ ಇಲ್ಲ. ಮಾನವನೇ ಮಾನವನ ಜಾತಿಯ ಪರಮಶತ್ರುವೆಂದು ಈಗ ತಾನೇ ತಿಳಿದು ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದ ಮಾನವನ ನಾಶಗೊಳಿಸಿ ರುಕ್ಮಿಣಿ, ನೀನಿನ್ನು ಹೋಗು ಪ್ರೇಯಸಿ. ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರಾಗಿ ಭಾರತದ ಯುದ್ಧ ಅಥವಾ ಶಾಂತಿಯ ಪ್ರಶ್ನೆಯು ಈ ಮಂದಿರದಲ್ಲಿ ನಿಶ್ಚಯಿಸಲ್ಪಡಬೇಕಾಗಿದೆ. ಹಾಗೆ ಆಗಲಿ ಸ್ವಾಮಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರಲು ಸ್ವಾಮಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರಲು ನಾನೇ ಭಾಗ್ಯವತಿ, ನಿಂದು ನಾನೇ ಪುಣ್ಯವತಿ.
ಪಡೆದಾಗ ನೀ ಜನಿಸಿದಂತೆ ನಿನ್ನನ್ನು ಕಂಡು ಬಲು ಮೋಹಗೊಂಡೆ. ಪಾಲ್ಗಡಲ ಕಡೆದಾಗ ನೀ ಜನಿಸಿದಂತೆ ನಿನ್ನನ್ನು ಕಂಡು ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ಕೈ ಪಿಡಿದೆ ದೇವಿ. ಪ್ರೇಮಾನುರಾಗದಿ ಕೈ ಪಿಡಿದೆ ನಿನ್ನನ್ನು ಪಡೆದು ಪರಿಪೂರ್ಣನಾದ. ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ. ಇಂದು ನಾನೇ ಪುಣ್ಯವಂತ. ನಾನೇ ಭಾಗ್ಯವಂತ. ಇಂದು ನಾನೇ ಪುಣ್ಯವಂತ. ಸಿರಿದೇವಿ ನಿನ್ನಿಂದ ಆನಂದ ಪಡೆದಿರಲು. ಸಿರಿದೇವಿ ನಿನ್ನಿಂದ ಆನಂದ ಪಡೆದಿ ನಾನೇ ಭಾಗ್ಯವಂತ. ಇಂದು ನಾನೇ ಪುಣ್ಯವಂತ. ನಾನು ಕ್ಷಣ ಕಾಲ ವಿಶ್ರಾಂತಿ ಪಡೆಯುವೆನು. ಅಗಣಿತ ಗುಣಗಣ ಹರಿಕುಲ ಮರ್ದನ. ಅಗಣಿತ ಗುಣಗಣ ಹರಿಕುಲ ಮರ್ದನ. ಜಗದ ವ್ಯಾಪಕ
ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನಗರ ಬೃಂದಾನಯನ ಪೊರೆ ಸಿಂಧು ಶಯನಗರ ಬೃಂದಾನಯನ ಸದಾ ನಿನ್ನ ಅಭಯೋ ನಿರಂತರ ಜಯದಿಸಿ ವಾಸುದೇವ ಸದಾ ನಿನ್ನ ಅಭಯೋ ಶಕುನಿಯಿಂದ ಪ್ರೇರೇಪಿತನಾದ ದುರ್ಯೋಧನನು ಯುದ್ಧದ ಸಹಾಯಕ್ಕಾಗಿ ಶ್ರೀಕೃಷ್ಣ ಪರಮಾತ್ಮನ ಬಳಿಗೆ ಹೋಗುತ್ತಿರುವನು. ಪರಮಾತ್ಮನ ಬೆಂಬಲವು ಆತನಿಗೆ ದೊರೆಯುವುದರಿಂದ ಮೇಲೆ ನಾವು ಕಳವಳ ಪಡಲೇಬೇಕು. ಆತನು ಮುನ್ನಡೆದಿರುವ ಹಾದಿಯನ್ನು ತಪ್ಪಿಸಲೇಬೇಕು. ಆದ್ದರಿಂದ ನಾನು ಈಗಲೇ ದ್ವಾರಕೆಗೆ ಹೋಗಿ ಪರಮಾತ್ಮನನ್ನು ಕಾಣುವೆನು. ಅರ್ಜುನ ಅರ್ಜುನ ಮಾತಾಂಧ ನೋಡಿಯೂ ನೋಡದವಂತೆ ಹೋಗುತ್ತಿರುವೆಯ. ಹೋಗು, ನೀನು ಎಲ್ಲಿ ಹೋಗುತ್ತಿರುವೆ ಎಂಬುದನ್ನು ನಾನು ಚೆನ್ನಾಗಿ ಬಲ್ಲೆ. ನಿನಗಿಂತ ಮೊದಲೇ ದ್ವಾರಕೆಯನ್ನು ಪ್ರವೇಶಿಸಿ ಶ್ರೀಕೃಷ್ಣನ ಸಹಾಯವನ್ನು ಪಡೆದು ಬರುತ್ತೇನೆ. ತೆರಳುವೆ ದ್ವಾರಕಾ ನಗರಕ್ಕೆ, ಹೊರದಿ ನಾನು ತೆರಳುವೆ ದ್ವಾರಕಾ ನಗರಕ್ಕೆ. ಗುರುಬಂಧವರೊಳು ಸಿದ್ಧದ ಕಂಡಿಗ ಯುದ್ಧದ ಬುದ್ಧಿಯ ಚಿತ್ರದೊಳಗೆ, ಗುರುಬಂಧವರೊಳು ಸಿದ್ಧದ
ಹೇ ಕೃಷ್ಣ ದೇವಕಿ ನಂದನ ದಾನವ ಮರ್ದನ ದಯ ಮಾಡೋ ಕೃಪೆ ಮಾಡೋ ಕರುಣಾ ಸಾಗರ ಹೇ ಜನಾರ್ದನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನೆನೆದನು ದೇವಾ ಬೆರೆತು ನೆನೆದನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಕಪಟ ನಾರಸ ಸೂತ್ರಧಾರಿ ಕಪಟ ನಾರಸ ಸೂತ್ರಧಾರಿ ಜ್ಞಾನ ರೂಪ ಗಾನವಿಹಾರಿ ಜ್ಞಾನ ರೂಪ ಗಾನವಿಹಾರಿ ಆನಂದ ಮನಸಾನಂದ ಆನಂದ ಮನಸಾನಂದ ನಿನ್ನಯ ಧ್ಯಾನ
ಅರಿತು ಬೆರೆತು ನೆನೆದೆನು ದೇವ ಅರಿತು ಬೆರೆತು ನೆನೆದೆನು ದೇವ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ ನಿನ್ನ ಮಾಯೆ. ಪರಮಾತ್ಮ ವಾಸುದೇವ, ಓಹೋ ಇದೇನು ಆಶ್ಚರ್ಯ, ಪರಮಾತ್ಮರು ಉದಯ ಕಾಲದಲ್ಲಿ ನಿದ್ದೆ ಮಾಡುತ್ತಿರುವರಲ್ಲ. ಓಹೋ, ಈ ದಿನ ದ್ವಾರಕೆಯಲ್ಲಿ ಹೊಸ ವರ್ತಮಾನವು ಕಂಡುಬರುವಂತಿದೆ. ಇರಲಿ, ಪರಮಾತ್ಮರು ಎಚ್ಚರಗೊಳ್ಳುವ ತನಕ ಅವರ ಪದತಳದಲ್ಲಿ ಕುಳಿತು ಅವರ ಪಾದ ಸೇವೆಯನ್ನು ಮಾಡುವೆನು. ಏನೀ ಭವನದ ಶೃಂಗಾರ ವೈಭವ, ಏನಿ ಭವನದ ವೈಭವ, ಏನಿ ಭವನದ ವೈಭವ, ಆಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿನ್ನದಂತಿವೆ, ಮಾಣಿಕ್ಯ ರತ್ನಗಳಿಗೆ ನನ್ನೊಲಿಸಿವೆ. ನವಿಲು ಸಾರಂಗ ಪಕ್ಷಿಗಳಿಗೆ ಚಿನ್ನದಂತಿವೆ, ಮಾಣಿಕ್ಯ ರತ್ನಗಳಿಗೆ ದೇವಲೋಕಾಧಿಲೋಕವೇ ಧರುತಿ ಧರಗುಳಿತಂತಿದೆ, ದೇವಲೋಕಾಧಿಲೋಕವೇ ಧರುತಿ ಧರಗುಳಿತಂತಿದೆ. ಎನಿತು ಕೃಷ್ಣನ ಕಥಾ ಸುರಿತನ, ಎನಿತು ಕೃಷ್ಣನ ಸರ್ಪದ ಸುರಿತನ, ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ, ನೋಡಲಾನಂದವಾಗಿದೆ ನೋಡಲಾನಂದವಾಗಿದೆ ಏನಿ ಭವನದ ವೈಭವ, ನೋಡಲಾಶ್ಚರ್ಯವಾಗಿದೆ ಏನಿ ಭವನದ ವೈಭವ. ವೈಭವ ವೈಭವ ಚಿತ್ರಗಳ ಫಲ ವೈಭವ. ಏನೀ ಭವನದ ಶೃಂಗಾರ ವೈಭವ, ವಿವಿಧ ಮಣಿಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತವಾಗಿ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವುದಲ್ಲ ಈ ಮಾಧವನ. ಎತ್ತ ನೋಡಿದರ ಚಿತ್ರ ವಿಚಿತ್ರಗಳಿಂದ ಕೆತ್ತಲ್ಪಟ್ಟಿರುವ ಸಾಲು ಕಂಬಗಳ ಸೊಬಗು, ನಕ್ಷತ್ರ ಪುಂಜಗಳಂತೆ ಸುಂದರ ವಿನ್ಯಾಸದ ಶಿಲ್ಪ ಕಲಾಚಾತುರ್ಯ, ಆ ಭಾಗದಲ್ಲಿ ತೂಗಾಡುತ್ತಿರುವ ತಳಿರು ತೋರಣಗಳಂತೂ ನನ್ನನ್ನು ಬಹುವಾಗಿ ಸ್ವಾಗತಿಸುವಂತಿದೆ. ಫಲೆ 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 ಚಕ್ರೇಶ್ವರ ಫಲೆ, ನಿನಗೆ ನೀನೇ ಸಾಟಿ.
ಏನೇ ಶಿಲಾಬಾಲಿಕೆಯರ ಭಾವಭಂಗಿಗಳು, ಅಧಾವ ಶಿಲ್ಪಿಯ ದೈಚಾತುರ್ಯವೂ ಕಾಣಿ. ಬಳ್ಳಿಯಂತೆ ಬಳುಕುತ್ತಿರುವ ನಡುವು, ಮಿಂಚಿನಂತೆ ಹೊಳೆಯುತ್ತಿರುವ ನಯನಗಳು, ಸಂಪಿಗೆ ಎಸಳಿನಂತಹ ನಾಸಿಕ, ಮಧುಚಂದ್ರನ್ನೇ ಮೋಹಿಸುವಂತಹ ಮಂದಹಾಸ, ರಂಭಾ, ಊರ್ವಶಿ, ಮೇನಕೆ, ತ್ರಿಲೋತ್ತಮಯರ ಸೌಂದರ್ಯವೇ ಸಮ್ಮಿಳಿತವಾಗಿ ಈ ಧರೆಗಿಳಿದಂತೆ ಭಾಸವಾಗುತ್ತಿದೆ. ಹಲೆ ಸೌಂದರ್ಯ ರಾಶಿ, ಈ ನಿಮ್ಮ ಆವ ಭಾವ ಭಿನ್ನಾಣಗಳಿಂದ ಈ ಚಂದ್ರಕುಲ ಚಕ್ರೇಶ್ವರ ಚಿತ್ತವನ್ನೇ ಚಾಂಚಲ್ಯಗೊಳಿಸಿಬಿಟ್ಟು ನಿಮ್ಮನ್ನು ನೋಡುತ್ತಿದ್ದರೆ ನಾನೇ ಒಂದು ಸಾರಿ ಬೆಳೆದಪ್ಪ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಗುರುವಂಶ ಕುಲ ತಿಲಕ ಕೌರವೇಶ್ವರ, ಗುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಗುರುವಂಶ ಕುಲ ತಿಲಕ ಕೌರವೇಶ್ವರ, ಗುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಕೌರವ ಕೌರವ ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗಧೀರ ಪ್ರಚಂಡ ಕೌರವ, ರಣರಂಗಧೀರ ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ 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 ಗುರುನಂದನ, ಗುರುನಂದನ. ಎಲ್ಲವೂ ಕನಸಿನಂತೆ ಸಂಭವಿಸುತ್ತಿರುವುದು. ಇದೇನು ದೇವಶಿಲ್ಪಿ ಮಯನು ನಿರ್ಮಿಸಿದ ಮಾಯಾಭವನವೇ ಅಥವಾ ದೇವೇಂದ್ರನ ಅಂತಃಪುರವೇ?
ಭ್ರಾಂತು ಇದು ಕೃಷ್ಣನ ಮಾಯಾ ಮಂದಿರ. ಕೃಷ್ಣ, ಈ ನಿನ್ನ ಮಾಯಾ ಶಯನಾಗಾರವನ್ನು ನೋಡಿ ಮರುಗಿ ಬೆರಗಾಗುವನಲ್ಲ ಈ ಚಲದಂತಮಲ್ಲ ಚಕ್ರೇಶ್ವರ. ಸಸಾಗರ ಪೃಥ್ವಿಯನ್ನೇ ಶಾಸನ ಮಾಡುತ್ತಿರುವ ವಸುಂಧರೆಯ ಕುವರ, ಗಾಂಧಾರ ದೇವಿಯ ಗರ್ಭ ಸಂಜಾತ, ಶತ್ರುಧ್ವಂಸ ಧುರೀಣ, ಹಸ್ತಿನಾವತಿಯ ಕುರುಚಕ್ರೇಶ್ವರನ ಭವನಕ್ಕಿಂತಲೂ ಈ ನಿನ್ನ ಭವನ ಅದ್ಭುತವೇ, ರಮಣೀಯವೇ, ಶೋಭಾಯಮಾನವೇ. ಸಾತ್ಯಕಿ ಕುರುರಾಜ, ಕೃಷ್ಣನಲ್ಲಿ ಶ್ರೀಕೃಷ್ಣ ಪರಮಾತ್ಮರು ನಿದ್ರಿಸುತ್ತಿರುವರು. ಕೃಷ್ಣನು ನಿದ್ರಿಸುತ್ತಿರುವಲ್ಲಿ ಎಷ್ಟೇ ಆಗಲಿ ಬಲಿ ತಿಳುವಳಿಕೆ ಮೊದಲೇ ಇಲ್ಲ. ಸಾತ್ಯಕಿ, ಕುರುರಾಜ, ನಿನ್ನಲ್ಲೊಂದು ಮಾತಿರುವುದು. ಏನದು? ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿತವಾಗಿದೆ. ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸಬೇಕು. ಅದು ಹೇಗೆ ಸಾಧ್ಯ ಕುರುರಾಜ? ನಾವೆಲ್ಲರೂ ಕೃಷ್ಣ ಪರಮಾತ್ಮರ ಅಧೀನರು. ಕೃಷ್ಣ ಪರಮಾತ್ಮರು ಎಲ್ಲಿರುವರು, ನಾವು ಸಹ ಅಲ್ಲೇ ಇರುವೆವು. ಸರಿಯಾದ ಮಾತು ಸಾರ್ಥಕಿ, ಸರಿಯಾದ ಮಾತು. ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಂತೆ. ಅದರಲ್ಲಿ ಸಂದೇಹವೇಕೆ ಕುರುರಾಜ? ಬನ್ನಿ, ಈ ಪೀಠದಲ್ಲಿ ಕುಳಿತುಕೊಳ್ಳಿ. ಎಂತಹ ನಿಶ್ಚಿಂತ ಪುರುಷನೀಯ ಇವ. ರಾಜ್ಯ ಕೋಶಾದಿಗಳನ್ನು ಅಣ್ಣನಾದ ಬಲಭದ್ರನಿಗೊಪ್ಪಿಸಿ ಈತನು ಮಾತ್ರ ಸುಖತಲ್ಪದಲ್ಲಿ ಲೀಲನಾಗಿರುವುದು. ಇರಲಿ, ಈತನು ಎಚ್ಚರನಾಗುವವರೆವಿಗೂ ನಾನಿಲ್ಲಿಯೇ ಕಾದು ಕುಳಿತಿದ್ದು ನಾನು ಬಂದ ಕಾರ್ಯವನ್ನು ಸಾಧಿಸಿಕೊಂಡೇ ಹೋಗುವೆನು. ಚಂದ್ರಮುಲ ಚಕ್ರೇಶ್ವರನಾದ ನಾನು ಕೃಷ್ಣನ ಪದತಳ ಅಸಂಭವ, ಅವಮಾನ. ನನಗೆ ಯೋಗ್ಯವಾದ ಪೀಠ ದೇವಕಿ ವರನಂದನ ಭವಜನಯನ ನಮಿಪೆ ಮಾಧವ ದೇವಕಿ ವರನಂದನ ಭವಜನಯನ ನಮಿಪೆ ಮಾಧವ ದೇವಕಿ ವರನಂದನ ಗೋಕುಲ ಮಂದಾರ ಮಧುರ ನಂದ ಗೋಕುಲ ಮಂದಾರ ಮಧುರ ಮುರಳಿಯ ನಾದಗೆ ಮರುಳಾದ ಜನರ ಮುರಳಿಯ ನಾದಗೆ ಮರುಳಾದ ಜನರ ಬಂಧುವೆ ನಿಸಿಹ ಪರಮಾತ್ಮ ನೀನೇ ಕೃಷ್ಣ. ಕೃಷ್ಣ ಬಂಧುವೆ
ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ, ಏನಾಯ್ತು ಸಾತ್ವಿಕಿ? ಅದನ್ನು ನಾನು ಹೇಗೆ ಹೇಳಲಿ ಪಾರ್ಥ, ನೀನೇ ನೋಡು. ಓಹೋ, ಅಣ್ಣನಾದ ದುರ್ಯೋಧನ ನನಗಿಂತ ಮೊದಲೇ ದ್ವಾರಕೆಯಲ್ಲಿ. ನಿನ್ನ ಹಲಸ್ಯ ಪ್ರವೃತ್ತಿ ಫಲದಿಂದ ದುರ್ಯೋಧನನಿಂದ ಶ್ರೀಕೃಷ್ಣನ ಸಹಾಯವನ್ನು ಪಡೆಯನು. ಎಂತಹ ವಿಡಂಬನೆ ಪಾರ್ಥ! ಇದು ವಿಡಂಬನೆ ಅಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅದಕ್ಕೆ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಆತ್ಮೀಯರಲ್ಲವೇ? ವಾಸುದೇವನ ಕೃಪಾದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ಆನಂದದ ವಿಷಯವೇ. ಯುಧಿಷ್ಠರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಂದು ಸಾರಿ ವನವಾಸಕ್ಕೆ ತೆರಳುವರು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವ ಬಲದಿಂದ ಮೊದಲಿಗೆ ನಾನೇ ಬಂದಿರುವೆ. ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು, ಕೊನೆಗೆ ಹೋದರೇನು, ಅವರವರ ಭಾವನಾನುರೂಪದ ಫಲವು ಅವರಿಗೆ ದೊರೆಯುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ಹಲವಾರು ಕಡೆ ತಿರುಗಾಡಿದರಲ್ಲವೇ ಕೆಲವು ಮಂದಿ ರಾಜರ ಸಹಾಯ ದೊರಕುವುದು. ನಾನು ದ್ವಾರಕೆಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪದತಲದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆ ಇಲ್ಲ. ನೀನದಾವ ಇಚ್ಛೆಯಿಂದಲಾದರೂ ಬಾ. ಆದರೆ ಈ ಸಾರಿ ಕೃಷ್ಣನು ನನ್ನ ಕೈಗೆ ಸಿಕ್ಕಿ, ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರುಪಾಂಡವರ ಧಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವು ಹರಿಯುತ್ತಿರುವುದೆಂಬುದನ್ನ ನಾನು ಮರೆತಿಲ್ಲ ಸುಯೋಧನ. ಹೇ ಜನಾರ್ದನ, ಜಾಗರಿತನಾಗ. ಜಗತ್ತಿನ ಜೀವಕೋಟಿಯನ್ನ ಅಸತ್ಯದಿಂದ ಸತ್ಯದ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲೇ ಸೇರಿದೆ. ಶ್ರೀ ದೇವಕೀ ಸುತವು ಮಹಿಮಾ ಘನ ಮಹಿಮಾ ಕೃಷ್ಣ ಶ್ರೀಹರಿನಾರಾಯಣೋ ಕ್ಷೀರಸಾಗರ ಶಯನೋ ರಮಾ ಕಾಂತೋ ವಾಸುದೇವಂ ಭಕ್ತಜನ ಪರಿಪಾಲನಂ ಜಾಗರಿತಂ ನಮೋ ಕೇಶವಾ
ಚೌರಿ ಹರಿ ಸರ್ವದಾ ಮುರಗೋರಿ ಭಕ್ತರ ಮೊರೆಯಾಲಿಸಿ ಮೊರ ಚೌರಿ ಹರಿ ಸರ್ವದಾ ಮುರಗೋರಿ ಭಕ್ತರ ಮೊರೆಯಾಲಿಸಿ ಮೌನವ ಕಳೆದು ಮಾನವ ದೇವರ ಮೌನವ ಕಳೆದು ಮಾನವ ದೇವರ ಮೌನವ ಕಳೆದು ಮಾನವ ದೇವರ ಇದ ಬಯಸಿ ಬರೆಯೋ ಶ್ರೀಹರಿ ಇದ ಬಯಸಿ ಬರೆಯೋ ಶ್ರೀಹರಿ ಅಂಧಕಾರ ಹರಿಸಿ ನಿನ್ನ ಸುಂದರ ವದನವ ತೋರೋ ಹರಿ ಅಂಧಕಾರ ಹರಿಸಿ ಯಾರು? ಧನಂಜಯ? ಪಾರ್ಥ? ಯಾವಾಗ ಒಂದೇ? ಎಲ್ಲರೂ ಕುಶಲವೇ? ಛೇಚೆ, ಈ ಚರಣದಡಿಗೆ ಕುಳಿತುಕೊಂಡೆ ಆ ಪಾರ್ಶ್ವದಲ್ಲಿ ಪೀಠಗಳಿರಲಿವೆ. ವಾಸುದೇವ, ನಿನ್ನ ಚರಣ ಸನ್ನಿಧಿಯೇ ನನಗೆ ಸ್ಥಾನ. ವಾಸುದೇವ! ಯಾರು? ಗುರುಚಕ್ರೇಶ್ವರ. ಓ ಬಾವ, ಬಾವ, ಯಾವಾಗ ಬಂದಿರಿ? ಎಲ್ಲರೂ ಸೌಖ್ಯವೇ? ಬಂದವರು ನೀವಾದರೂ ನನ್ನನ್ನು ಎಚ್ಚರಿಸಬಾರದಿತ್ತೆ? ಅದು ಆಗಿರಲಿ ಬಾವ, ಚಂದ್ರಕುಲ ಚಕ್ರೇಶ್ವರನಾದ ನೀನು ನನ್ನ ನಿರೀಕ್ಷೆಯಲ್ಲಿ. ನೋಡಿದೆಯಾ ಬಾವ, ಎಂತಹ ಸಮಯ ಒದಗಿ ಬಂದಿರುವುದು? ಭಾವ ಭಾಮಾರಮಣ, ನಾನು ಬಂದು ಬಹಳ ಹೊತ್ತಾಗಿದ್ದರೂ ಗಮನಿಸದೇ ಇದ್ದು ನಿನ್ನ ಪ್ರಾಣ ಮಿತ್ರ ಪಾರ್ಥನು ಬಂದೊಡನೆ ಎದ್ದು ಕುಳಿತು ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ. ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ. ಹಾಗೇನಿಲ್ಲ ಬಾವ, ತಾವು ಬಂದದ್ದನ್ನು ನಾನು ಗಮನಿಸಲೇ ಇಲ್ಲ. ಅದು ಆಗಿರಲಿ, ನೀವೀರುವರು ಏಕಕಾಲದಲ್ಲಿ ಏತಕ್ಕಾಗಿ ಬಂದಿರುವಿರಿ? ಕಾಳ್ಗಿಚ್ಚಿನಂತೆ ಕುರುಪಾಂಡವರ ಭೀಕರ ಸಂಗ್ರಾಮ ಸಿದ್ಧವಾಗಿ ಅದರಲ್ಲಿ ನೀವು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲಿಲ್ಲಿಗೆ ಬಂದಿರುವೆ. ಏನು ಬಾವ, ಯುದ್ಧವೇ? ಭಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಬಾವ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ. ಗತಿಸಿ ಮರಳಿ ಭೂಮಿಗೆ ಬಂದರೆ ಸ್ಥಿರವಲ್ಲದ ಮಾನವ ಆಸೆಯೇಗೋ ನಿರಾಸೆ. ಭರತ ಕಂಡ ಪ್ರಳಯದಿಂದ ರಾಮಗಾರಿಗೋ ಸಂತಾಪ ದೂರಿತ ಬೇಡವೋ ಹಿ ಹಠ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯ ಲಾಭವ್ಯಾರಿಗೋ
ತಾಪ ದೂರಿತ ಬೇಡವೋ ಹಿ ಹಠ ಸಮರ ಸಾಹಸ ಅನುದಿನ ಭರತ ಗಂಡ ಪ್ರಣಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ಬಾವ ಸುಯೋಧನ, ಮುನ್ನ ಶತಕೋಟಿ ರಾಜರಾಳಿದ ಈ ನೆಲವ ಎಂದಾದರೊಂದು ದಿನ ಬಿಟ್ಟು ಹೋಗಲೇಬೇಕಲ್ಲವೇ? ಆದ್ದರಿಂದ ಅಣ್ಣ ತಮ್ಮಂದಿರಾದ ನೀವುಗಳು ಕೇವಲ ನೆಲದ ಆಸೆಗೋಸ್ಕರವಾಗಿ ಒಡೆದಾಡಿ ಬಡೆದಾಡುವುದು ಬೇಡ. ನನ್ನ ಮಾತನ್ನು ಕೇಳು ಬಾವ. ಕೃಷ್ಣ, ರಾಜನೀತಿ ಕೌಶಲ್ಯದ ವಿಚಾರದಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮ ಚಕ್ರವರ್ತಿಗಳಾದ ನಮ್ಮ ಈ ನಿನ್ನ ಉಪದೇಶವನ್ನು ಸಾಕು ಮಾಡಿ ಮೊದಲು ನಮ್ಮಿಬ್ಬರ ಬೇಡಿಕೆಗಳನ್ನು ಹೇಳೇರಿ. ಅರ್ಜುನ, ನೋಡಿದೆಯಾ ನಿನ್ನಣ್ಣನಾದ ದುರ್ಯೋಧನ ಆಡುತ್ತಿರುವ ಮಾತುಗಳು? ನೀನು ಕೂಡ ಯಾದವರ ಸಹಾಯವನ್ನು ಬೇಡಲು ಬಂದಿರುವೆಂದು ತೋರುತ್ತದೆ. ಹೌದು ಜನಾರ್ದನ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ವಾಸುದೇವ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿರುವುದು. ಆದ್ದರಿಂದ ನೀವು ನಮಗೆ ಸಹಾಯ ಮಾಡಬೇಕು. ಕೂಡಲು ಮುಕುಂದ, ನೀನು ವೀರನು, ನ್ಯಾಯಶೀಲನು, ಮೇಲಾಗಿ ನಮ್ಮಿಬ್ಬರಿಗೂ ಸರಿಸಮಾನವಾದ ಬಂಧು. ಮೊದಲು ಯಾರು ನಿನ್ನ ಬಳಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮ. ಮೊದಲು ಬಂದವನು ನಾನು. ನನ್ನ ಪಕ್ಷವನ್ನು ವಹಿಸಿದ್ದೆ ಆದರೆ ಆ ಧರ್ಮವನ್ನು ನೀನು ಪಾಲಿಸಿದಂತಾಗುವುದು. ಬಾವ ಸುಯೋಧನ, ನೀವು ಮೊದಲೇ ಬಂದ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ಇನ್ಯಾವ ವಿಷಯದಲ್ಲಿ ಸಂಶಯ? ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಕಂಡದ್ದು ಪಾರ್ಥನನ್ನು ಇರಬಹುದು. ಮಿಗಲಾಗಿ ಅರ್ಜುನನ ವಯಸ್ಸಿನಲ್ಲಿ ನಿನಗಿಂತಲೂ ಚಿಕ್ಕವನು ಇದ್ದಿರಬಹುದು. ತನಗೆ ಬೇಕಾದ್ದನ್ನು ಮೊದಲು ಕೇಳುವ ಅವಕಾಶ ಆತನಿಗಿರುವ. ಬಾವ, ನಾನು ನಿಮ್ಮಿಬ್ಬರಿಗೂ ಸರಿಸಮಾನವಾದ ಬಂಧು. ನಿಮ್ಮಿಬ್ಬರಿಗೂ ಸಹಾಯ ಮಾಡುವುದೇ ನನ್ನ ಉದ್ದೇಶ. ಈಗ ಕೇಳಿ, ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮಾದಿ ಯಾದವರ ಸೈನ್ಯದಳ ಒಂದು ಕಡೆ, ಯುದ್ಧ ವಿಮುಖನು, ನಿರಸ್ತನು, ನಿರಾಯುಧನೂ ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿನಗಾವುದು ಬೇಕೋ ಅದನ್ನೇ ಆರಿಸ್ಕೋ ಪಾರ್ಥ. ಏದುಕುಲ ಚೂಡಾಮಣಿ, ನಾನು ನಿನ್ನನ್ನೇ ಅಪೇಕ್ಷಿಸುವೆನು. ತದಾಸ್ತು ಪಾರ್ಥ. ನಿರಸ್ತ್ರನು ನಿರಾಯುಧನಾದ ಈತನಿಂದ ಆಗುವ ಪ್ರಯೋಜನವಾಗುವುದು. ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೆ ವಹಿಸಿ ಗುರು ಬಲರಾಮ ಸಹಿತ ಯಾದವ ಹಕ್ಷೋಡಿ ಸೈನ್ಯವೇ ಪಕ್ಷಕ್ಕೆ ಬರಲಿ. ಬಲ ಸುಯೋಧನ ಬಲ. ನಿನ್ನ ಧೈರ್ಯ ಸಾಹಸಕ್ಕೆ ಬೇಕಾದನ್ನೇ ಆರಿಸಿಕೊಂಡಿದೆ. ನಡೆ, ನಾನೀಗಲೇ ಸೈನ್ಯಕ್ಕೆ ಆಜ್ಞೆ ಮಾಡುವೆ. ಹಲೆ ಕಪಟ ನಾಟಕ ಸೂತ್ರಧಾರಿ, ಹಲೆ ಭಕ್ತರನ್ನೆಚ್ಚರಗೊಳಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನೇನು ಅರಿಯದವನೆಂದು ಭಾವಿಸಿರುವೆಯ ಮಾಧವ? ಇದಲ್ಲವ ನಿನ್ನೊಳಗೆ ಜಡೆಯಾಡುತ್ತಿಗ ಧಾದು ಕ್ರೀಡೆಯ ಸ್ವಭಾವ. ಇದಲ್ಲವ ನಿನ್ನೊಳಗೆ ಜಡೆಯಾಡುತ್ತಿಗ ಧಾದು ಕ್ರೀಡೆಯ ಸ್ವಭಾವ. ಕಪಟದೋಡದೊಳ್ಳೆಂಡನಿಗೆ ಗೆಲುವು ಸೂಚಿಸುವ ನಿನ್ನ ನಟನ ಜಪಿತ ಸಾಧವ ಶತ್ರುಶಿರಗಳಂ ಕತ್ತರಿಸಿ ದಕ್ಷರಗತಿಯೊಳ್ಳರ್ಪಿಸಲು ಛಡಪಡಿಸುತ್ತಿಹುದೆನ್ನ ಮನ ಇದು ಸತ್ಯ. ಸಮರ ಕ್ಷೇತ್ರದಲ್ಲಿ ಶಸ್ತ್ರಾಸ್ತ್ರಗಳಂ ಸ್ಪರ್ಶಿಸದಿದೊಡೆ, ಸಮರ ಕ್ಷೇತ್ರದಲ್ಲಿ ಶಸ್ತ್ರಾಸ್ತ್ರಗಳಂ ಸ್ಪರ್ಶಿಸದಿದೊಡೆ.
ಬಹುಪಕ್ಷಪಾತಿ ಏನು ಕಪಟ, ಬಹುಪಕ್ಷಪಾತಿ. ಪಾಂಡವರೆಂದರೆ ನನಗೆ ಬಲಮಮತೆ. ಅದರಲ್ಲಿಯೂ ಈ ಅರ್ಜುನನಾದರೂ ನಿನ್ನ ಪ್ರಾಣ ಸಕ. ಹೀಗಿರುವಲ್ಲಿ ನಾವುಗಳು ನಿಮ್ಮೊಡನೆ ಬೆರೆಯಲು ಸಾಧ್ಯವಿಲ್ಲ. ಆದರೂ ಬಾಧಕವಿಲ್ಲ ಕೃಷ್ಣ. ಯುದ್ಧದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ವಚನವಿತ್ತಿರುವೆ. ವಚನ ಭ್ರಷ್ಟನಾದಿಯೇ. ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆತಿದ್ದುಟ್ಟೆ ಬಾವ. ಹಾಗೆ ಆಗಲಿ ನಡೆ. ಹಾಗಾದರೆ ಇನ್ನು ನಿನ್ನ ಭೇಟಿ ರಣಾಂಗಣದಲ್ಲಿ, ಸಭಾಂಗಣದಲ್ಲಿ ಆಗ ತೋರ್ವಿಯಂತೆ ಈ ನಿನ್ನ ಭಕ್ತರ 7 ಅಕ್ಷೋಹಿಣಿ ಸೈನ್ಯಗಳ ಫಲಾಫಲಗಳನ್ನ. ಬರಲಿ, ಅದು ಮುಂದೆ ತಾನೇ ತಿಳಿಯುವುದು. ಹಾಗೆ ನಡೆ. ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ಇನ್ನು ನಮ್ಮ ಕೈ ಸೇರಿದಂತೆಯೇ. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣಸಕನು ಬಂಧುವಾದ ಭಗವಾನ್ ವಾಸುದೇವನು ಪಾಂಡವರ ಪಕ್ಷವನ್ನು ವಹಿಸಿದ್ದನು. ಇನ್ನು ನನ್ನ ದ್ವಾರಕಾ ಯಾತ್ರೆಯು ಸಫಲವಾಯಿತು. ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಉದಯವಾದ ನಮ್ಮ ಭಾಗ್ಯದ ಭಾಸ್ಕರ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಹರಡಿದ ಕಾಂತಿಯ ಕರುಣದಿ ಧರೆಗೆ, ಸಾರ್ಥಕವಾಯಿತು ಎಂಬ ಮನೋರಥ, ಸಾರ್ಥಕವಾಯಿತು ಎಂಬ ಮನೋರಥ. ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಪಾಂಡವ ವಿಜಯಾನಂದ ವಿನೋದ, ಪಾಂಡವ ವಿಜಯಾನಂದ ವಿನೋದ, ಹಿಂದಮ ಪಾಲಿಪ ದೇವನೆನಿಸಿದ, ಹಿಂದಮ ಪಾಲಿಪ ದೇವನೆನಿಸಿದ, ಧನ್ಯತೆಯಾಂದೆವು ಪುಣ್ಯೋದಯದಿ, ಕೃಷ್ಣ ಕೃಷ್ಣ ಕಾಂತೆವು ಪುಣ್ಯೋದಯದೇ, ಧನ್ಯತೆಯಾಂದವು ಪುಣ್ಯೋದಯದೇ, ಧನ್ಯತೆಯಾಂದವು ಪುಣ್ಯೋದಯದೇ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ರಾಧಾ ರಮಣ ಕೈವಶನಾದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ, ಅಭಯವ ನೀಡಿದ ಯದುಪತಿ, ಅಭಯವ ನೀಡಿದ ಯದುಪತಿ. ಅರ್ಜುನ, ವಾಸುದೇವ, ಸ್ವಲ್ಪ ನಿಲ್ಲು. ಎಂತಹ ಕಾರ್ಯ ಮಾಡಿದೆಯೋ ಧನಂಜಯ. ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟಂತಾಯ್ತಲ್ಲ. ಹರಿತವಾದ ಖಡ್ಗವನ್ನು ಬಿಸಿಟ್ಟು ವರೆನಾಶ್ರಯಿಸುವ ಮಂದಮತಿಗಳಂತೆ ಮುಂದೆ ರಣದುರುಂಬಿಯಾಗಿ ಮೆರೆಯುವ ಅಣ್ಣ ಬಲರಾಮಾದಿ ಯಾದವರ ಸೈನ್ಯದಳವನ್ನು ಬಿಟ್ಟು ಯುದ್ಧ ವಿಮುಖನು, ನಿರಸ್ತನು, ನಿರಾಯುಧನೂ ಆದ ನನ್ನನ್ನು ಕೆಟ್ಟೆಯಲ್ಲೋ ಪಾರ್ಥ. ಈ ನಿನ್ನ ದುಡುಕುತನಕ್ಕೆ ನಾನೇನೆಯ ಮಾಡಲಿ? ವಾಸುದೇವ,
ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ ವಾಸುದೇವ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದನು ಕೃಷ್ಣ. ಪಾರ್ಥ, ಈ ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಗರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ಗತಿಯನ್ನು ತೋರಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ರಜ್ಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಜಗತ್ತೇ ನೋಡುವುದು ಸೃಷ್ಟಿಕರ್ತನ ಕೈಯಲ್ಲಿ ಶಾಸನದಂಡವು ನಲಿಯುವುದನ್ನು, ನಿಯತಿಯ ವಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನ, ಧರ್ಮದ ಚಿರಪಟದಲ್ಲಿ ಪುಣ್ಯವು ಪ್ರತಿಷ್ಠಿತವಾಗುವುದು ವಾಸುದೇವ. ಪಾರ್ಥ, ದೇವರು ದೇವರು ಎಂದು ನಮ್ಮನ್ನು ಕಟ್ಟಿಕೊಂಡು ಒದ್ದಾಡುತ್ತಿರುವೆಯಲ್ಲ, ಅಂತಹ ದೈವತ್ವವು ನನ್ನೆಲ್ಲೇನೆಯ ಇರುವುದು? ನನ್ನ ನಿನ್ನಲ್ಲಿ ಇಂದ್ರಜಾಲವೇಕೆ ಪರಮಾತ್ಮ? ಮಾಧವ ನಿನ್ನಯ ದಯದಿ, ಮಾಧವ ನಿನ್ನಯ ದಯದಿ, ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಹೊಂದುವೆ ನಾ ಜಯವ ಭಯವಿಲ್ಲದೆ ಜಗದಿ, ಪುರಕರಿ ನಿನ್ನಯ ಒಲುಮೆಯ ಬಲದಿ. ವಾಸುದೇವ, ಪಾರ್ಥ, ಹರಿನ್ಯಾಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ, ಕಾತರ ವೇದಕ್ಕೆ ವಿಜಯ ವಿಜಯ, ಕಾತರ ವೇದಕ್ಕೆ ವಿಜಯ, ಕರದೊಳು ಗಾಂಧಿ ಹಿಡಿಯಲೋ ದೃಢದಿ. ವಾಸುದೇವ, ಕರದೊಳು ಗಾಂಧಿ ಹಿಡಿದಿಯಲೋ ದೃಢದಿ, ಎದೆಗೆಳದಿರು ಜೋಕೆ ಕಡುದಿರಲಿ ಎದೆಗೆಳದಿರು ಜೋಕೆ ಕಡುದಿರಲಿ, ಮಾಧುರ ವೇದಕ್ಕೆ ವಿಜಯ. ವಿಜಯಕ್ಕೆ ಕಾರಣ ಕೃಷ್ಣ. ಕೃಷ್ಣ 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 ವಿಜಯಕ್ಕೆ ಕಾರಣ ಕಾರ್ತನು ನೀನೆ. ಹೌದು ವಾಸುದೇವ. ವಿಜಯಕ್ಕೆ ಕಾರಣ ಕಾರ್ತನು ನೀನೆ, ವಿಜಯಕ್ಕೆ ಕಾರಣ ಕಾರ್ತನು ನೀನೆ, ಸಾಹಸ ನಿನ್ನದು ಸಾಧಿಸುವವ ನಾನು. ಪಾರ್ಥ, ಸಾಹಸ ನಿನ್ನದು ಸಾಧಿಸುವವ ನಾನು, ಸಾಹಸ ನಿನ್ನದು ಸಾಧಿಸುವವ ನಾನು, ಮಾಧವ ನಿನ್ನಯ ದಯದಿ. ಪಾರ್ಥ, ನಿನ್ನಯ ಜಯವ ಸತತವು ನಾ ಬಯಸಿ. ಆಗಲಿ ವಾಸುದೇವ. ಪಾರ್ಥ, ನಿನ್ನಯ ಜಯವ ಸತತವು ನಾ ಬಯಸಿ, ಅನವರತವು ನಿನ್ನ ಬಿಡದಲೆ ತೋರೆವೆ. ಆಗಲಿ ಅನವರತವು ನಿನ್ನ ಬಿಡದಲೆ ತೋರೆವೆ, ಮನದನು ಮಾನವ ವಿಜಯ. ವಿಜಯ ವಿಜಯ
ಕಾರ್ಯ ಭಯವೇತಗೆ ಇನ್ನು ಸಾಧಿಸು ಕಾರ್ಯವ ಭಯವೇತಗೆ ಇನ್ನು ಸಾಧಿಸು ಕಾರ್ಯ ಭಯವೇತಗೆ ಇನ್ನು ಕಾತರ ವೇತಕ್ಕೆ ವಿಜಯ ವಿಜಯ ಕಾತರ ವೇತಕ್ಕೆ ವಿಜಯ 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 ವಿಜಯ. ಪಾರ್ಥ, ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದ ನಿನ್ನ ರಥದ ಸಾರಥಿಯನ್ನ ಮಾಡಿಕೊಂಡೆ. ಭಕ್ತರ ಇಚ್ಛೆಯಂತೆ ನಡೆಯುವುದೇ ನನ್ನ ಆದ್ಯ ಕರ್ತವ್ಯ. ತಥಾಸ್ತು. ಹೋಗಿ ಬಾ ಪಾರ್ಥ. ಇಲ್ಲಿ ನಡೆದ ಶುಭ ಸಮಾಚಾರವನ್ನು ಕುಂತಿದೇವಿ ದ್ರೌಪದರಿಗೆ ತಿಳಿಸು. ಹಾಗೆಯೇ ನಾನು ಬರುವುದಾಗಿಯೂ ತಿಳಿಸು. ಅಪ್ಪಣೆ